ಗೆಳೆಯರೇ ನಮಸ್ತೆ, ನನ್ನ ಚಾನಲ್ಗೆ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕೆ ಟಿ ಎಮ್ ಡ್ಯೂಕ್ 250 ಅಡ್ವೆಂಚರ್ ಬೈಕ್ನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ತಲುಪ್ತವೆ. ಅಡ್ವೆಂಚರ್ ಬೈಕ್ ಅಂದ ತಕ್ಷಣ ನಮಗೆ ಕೆಲವೇ ಕೆಲವು ಬೈಕ್ಗಳು ನೆನಪಿಗೆ ಬರುತ್ತೆ. ಅದರಲ್ಲಿ ಪ್ರಮುಖವಾಗಿ ಹೀರೋ ಎಕ್ಸ್ಪಲ್ಸ್ 200 ಎಂಟ್ರಿ ಲೆವೆಲ್ ಅಡ್ವೆಂಚರ್ ಬೈಕ್ ಆಗಿರುತ್ತೆ. ಬಿಗಿನರ್ಸ್ಗಳಿಗೆ ಒಂದು ಉತ್ತಮವಾದ ಅಡ್ವೆಂಚರ್ ಬೈಕ್ ಆಗಿರುತ್ತೆ. ಕಡಿಮೆ ಇಂಜಿನ್ ಸಾಮರ್ಥ್ಯವನ್ನು ಹೊಂದಿರುತ್ತೆ ಹಾಗೂ ಕಡಿಮೆ ದುಡ್ಡನ್ನು ಕೂಡ ಈ ಒಂದು ಬೈಕ್ನಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಇನ್ನು ಅದು ಬಿಟ್ಟರೆ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್, ಕೆ ಟಿ ಎಮ್ ಡ್ಯೂಕ್ 390, ಅದು ಬಿಟ್ಟರೆ ಬಿ ಎಮ್ ಡಬ್ಲ್ಯೂ G310 ಅಡ್ವೆಂಚರ್ ಬೈಕ್. ಈ ರೀತಿಯ ಸ್ವಲ್ಪ ಜಾಸ್ತಿ ಬೆಲೆಯ ಬೈಕ್ಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಎಕ್ಸ್ಪಲ್ಸ್ಗೆ ಹೋಲಿಸಿದರೆ ಈ ಮೂರು ಬೈಕ್ಗಳು ಜಾಸ್ತಿ ಬೆಲೆಯದ್ದಾಗಿರುತ್ತೆ. ಈ ನಾಲ್ಕು ಅಡ್ವೆಂಚರ್ ಬೈಕ್ಗಳ ಜೊತೆ ಇನ್ನೊಂದು ಅಡ್ವೆಂಚರ್ ಬೈಕ್ ಆ್ಯಡ್ ಆಗಿದೆ, ಅದು ಕೆ ಟಿ ಎಮ್ ಡ್ಯೂಕ್ 250. ಡ್ಯೂಕ್ 390 ಅಡ್ವೆಂಚರ್ ತದ್ರೂಪಿ ಕೆ ಟಿ ಎಮ್ ಡ್ಯೂಕ್ 250. ಕೆ ಟಿ ಎಮ್ ಡ್ಯೂಕ್ 390 ತುಂಬ ದುಬಾರಿ ಆಯಿತು. 3.5 ಲಕ್ಷ ನನ್ನ ಕೈಯಲ್ಲಿ ಎಷ್ಟೊಂದು ಪೇ ಮಾಡೋಕ್ಕಾಗಲ್ಲ. ಒಂದು 60-70 ಸಾವಿರ ಕಡಿಮೆ ಇದ್ದಿದ್ದರೆ ನಾನು ಆ ಬೈಕ್ನ ತೊಗೊಳ್ತಾ ಇದ್ದೆ ಅಂತ ಅಂದ್ಕೊಂಡಿರೋರು ಈ ಬೈಕ್ನ ತೊಗೋಬೋದಾಗಿರುತ್ತೆ. ಯಾಕಂದರೆ ಆ ಬೈಕಿಗೂ ಈ ಬೈಕಿಗೂ 70,000-75,000 ಹೆಚ್ಚು ಕಮ್ಮಿ ಇರುತ್ತೆ. ಹಾಗೆ ಬೈಕ್ನಲ್ಲೂ ವ್ಯತ್ಯಾಸ ಇದ್ದೇ ಇರುತ್ತೆ. ಬೈಕ್ ನೋಡೋದಕ್ಕೆ ಒಂದೇ ಥರ ಇದ್ದರೂ ಬೈಕ್ನ ಸ್ಪೆಸಿಫಿಕೇಷನ್, ಫೀಚರ್ಸ್ ಇವೆಲ್ಲವೂ ವ್ಯತ್ಯಾಸ ಇದ್ದೇ ಇರುತ್ತೆ. ಮೊದಲಿಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ವ್ಯತ್ಯಾಸನ ನಾವು ನೋಡ್ಬೋದಾಗಿರುತ್ತೆ. ಟಿ ಎಫ್ ಟಿ ಕನ್ಸೋಲ್ನ 390 ಅಡ್ವೆಂಚರ್ನಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಈ ಒಂದು 250 ಅಡ್ವೆಂಚರಲ್ಲಿ ನಾರ್ಮಲ್ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ನಾವು ನೋಡ್ಬೋದಾಗಿರುತ್ತೆ. ಹಾಗೂ ಬ್ಲೂಟೂತ್ ಎನೇಬಲ್ ಸಿಸ್ಟಮ್ ಇರಲ್ಲ, ನ್ಯಾವಿಗೇಷನ್ ಸಿಸ್ಟಮ್ ನಮಗೆ ಈ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಸಿಗೋದಿಲ್ಲ. ಹಾಗೂ 390 ಚಾರ್ಜಿಂಗ್ ಸಾಕೆಟ್ನ ನಾವು ನೋಡ್ತಿದ್ದೀವಿ, ಈ ಒಂದು ಬೈಕ್ನಲ್ಲಿ ಚಾರ್ಜಿಂಗ್ ಸಾಕೆಟ್ ಇರೋದಿಲ್ಲ. ಇನ್ನು ಇಂಜಿನಲ್ಲಿ ವ್ಯತ್ಯಾಸ ನೋಡೇ ನೋಡ್ತೀವಿ. 250 cc ಇಂಜಿನ್ ಇದಾಗಿರುತ್ತೆ. 248.76 cc ಲಿಕ್ವಿಡ್ ಕೂಲ್ಡ್ ಸಿಂಗಲ್ ಸಿಲಿಂಡರ್ 4-ಸ್ಟ್ರೋಕ್ 4-ವ್ಯಾಲ್ವ್ FI ಇಂಜಿನ್ ಇದಾಗಿರುತ್ತೆ. 29.5 bhp 9000 rpmನಲ್ಲಿ ಹಾಗೂ 24 Nm ಟಾರ್ಕ್, 7500 rpmನಲ್ಲಿ ಓಡ್ತಾ ಇರುತ್ತೆ. 6-speed ಗೇರ್ ಬಾಕ್ಸ್ನ ಈ ಒಂದು ಬೈಕ್ ಹೊಂದಿರುತ್ತೆ. ಇನ್ನು ಈ ಬೈಕ್ನ ಸಸ್ಪೆನ್ಷನ್ನ ನಾವು ನೋಡೋದಾದರೆ ಫ್ರಂಟ್ ಡಬ್ಲ್ಯೂ ಪಿ ಅಪೆಕ್ಸ್ 43mm USD ಫೋಕ್ ಆಗಿರುತ್ತೆ. ರೇರ್ ಡಬ್ಲ್ಯೂ ಪಿ ಅಪೆಕ್ಸ್ ಶಾಕ್ ಅಬ್ಸರ್ವ್ ಆಗಿರುತ್ತೆ. ಇನ್ನು ಟೈರ್ಗಳನ್ನ ನೋಡೋದಾದರೆ ನಾರ್ಮಲಾಗಿ ಅಡ್ವೆಂಚರ್ ಬೈಕ್ಗಳಲ್ಲಿ ಸ್ಪೋಕ್ಸ್ ವೀಲ್ಗಳನ್ನ ನೋಡ್ತೀವಿ ಹಾಗೂ ಟ್ಯೂಬ್ ಟೈರ್ಗಳನ್ನ ನಾವು ನೋಡ್ತೀವಿ. ಈ ಒಂದು ಬೈಕ್ನಲ್ಲಿ ಮತ್ತು 390 ಬೈಕ್ನಲ್ಲಿ ಟ್ಯೂಬ್ಲೆಸ್ ಟೈರ್ಗಳನ್ನ ನೋಡ್ತೀವಿ, ಅಲಾಯ್ ವೀಲ್ಸ್ನ ನಾವು ನೋಡ್ತಿರ್ತೀವಿ. ಫ್ರಂಟ್ 19-inch ಟೈರ್ ಆಗಿದ್ರೆ ರೇರ್ 17-inch ಟೈರ್ ಆಗಿರುತ್ತೆ, ಡ್ಯೂಲ್ ಪರ್ಪಸ್ ಟೈರ್ ಆಗಿರುತ್ತೆ. ಇನ್ನು ಈ ಬೈಕ್ನ ಬ್ರೇಕ್ನ ವಿಚಾರಕ್ಕೆ ಬರೋದಾದರೆ ಫ್ರಂಟ್ ಮತ್ತು ರೇರ್ ಎರಡೂ ಕಡೆ ಡಿಸ್ಕ್ ಬ್ರೇಕ್ನ ನಾವು ನೋಡ್ಬೋದು. ಫ್ರಂಟ್ 320mm ಡಿಸ್ಕ್ ಬ್ರೇಕ್ ಆಗಿರುತ್ತೆ, ರೇರ್ 230mm ಡಿಸ್ಕ್ ಬ್ರೇಕ್ ಆಗಿರುತ್ತೆ. ಡ್ಯೂಲ್ ಚಾನಲ್ ABS ಆಗಿರುತ್ತೆ. ABSನ ಆಫ್ ಮಾಡೋ ಸಿಸ್ಟಮ್ ಈ ಒಂದು ಬೈಕ್ನಲ್ಲಿ ಇರೋದಿಲ್ಲ. ನಾರ್ಮಲಾಗಿ ಕೆ ಟಿ ಎಮ್ ಬೈಕ್ಗಳಲ್ಲಿ ಸೀಟ್ ಎತ್ತರ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಅದರಲ್ಲೂ ಅಡ್ವೆಂಚರ್ ಬೈಕ್ ಅಂದಮೇಲೆ ಸ್ವಲ್ಪ ಜಾಸ್ತಿನೇ ಆಗಿರುತ್ತೆ. ಈ ಒಂದು ಬೈಕ್ನ ಸೀಟ್ ಹೈಟ್ ಬಂದು 855mm ಇರುತ್ತೆ. ಸ್ವಲ್ಪ ಎತ್ತರದ ವ್ಯಕ್ತಿಗಳಿಗೆ, ರೈಡರ್ಗಳಿಗೆ ಈ ಒಂದು ಬೈಕ್ ಸೂಕ್ತ ಅಂತ ಹೇಳ್ಬೋದು. ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ 200mm ಇರುತ್ತೆ. ಅಡ್ವೆಂಚರ್ ಬೈಕ್ಗೆ ಇನ್ನು ಸ್ವಲ್ಪ ಜಾಸ್ತಿ ಇದ್ದಿದ್ರು ಚೆನ್ನಾಗಿರ್ತಿತ್ತು. 200mm ಚೆನ್ನಾಗಿದೆ. ಈ ಒಂದು ಬೈಕ್ನ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿಯನ್ನು ನಾವು ನೋಡೋದಾದರೆ 14.5 liter ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿಯನ್ನು ಕೊಟ್ಟಿರ್ತಾನೆ. 30 mileageನ ನಾವು ಈ ಒಂದು ಬೈಕ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಆ್ಯಾವರೇಜ್ ಮೈಲೇಜ್ 30 km/L. ಇನ್ನು ಈ ಬೈಕ್ನ ಕಾರ್ಬೆಟ್ನ ನಾವು ನೋಡೋದಾದರೆ 177 kg ತೂಕವನ್ನು ಈ ಒಂದು ಬೈಕ್ನಲ್ಲಿ ನೋಡ್ಬೋದಾಗಿರುತ್ತೆ. ಕೆ ಟಿ ಎಮ್ನಲ್ಲಿ ಕಡಿಮೆ ತೂಕದ ಬೈಕ್ಗಳನ್ನ, ಅತಿ ಹೆಚ್ಚು ಪವರ್ ಇರೋವಂಥ ಬೈಕ್ಗಳನ್ನ ಬಿಡ್ತಾನೆ. ಆ್ಯಕ್ಚುಲಿ ಈ ಒಂದು ಬೈಕಲ್ಲೂ ಕೂಡ 177 ಕಾರ್ಬೆಟ್ನ ನಾವು ನೋಡ್ಬೋದಾಗಿರುತ್ತೆ. 140-145 ತನಕ ಟಾಪ್ ಸ್ಪೀಡ್ನ ಅಚೀವ್ ಮಾಡ್ಬೋದಾಗಿರುತ್ತೆ. ಇನ್ನು ಈ ಬೈಕ್ನಲ್ಲಿ ಸ್ಲಿಪ್ಪರ್ ಕ್ಲಿಚ್ನ ಸಹ ನಾವು ನೋಡ್ಬೋದಾಗಿರುತ್ತೆ. ಇನ್ನು ಆಲೋಜನ್ ಹೆಡ್ಲೈಟ್ ಆಗಿರುತ್ತೆ, ಟೇಲೈಟ್ LED ಆಗಿರುತ್ತೆ, ಇಂಡಿಕೇಟರ್ಗಳು ಕೂಡ LED ಆಗಿರುತ್ತೆ. ಟೂರಿಂಗ್, ಆನ್ ರೋಡ್, ಆಫ್ ರೋಡ್ ಎಲ್ಲದಕ್ಕೂ ಸೈ ಅನ್ನುವ ಈ ಒಂದು ಬೈಕ್ನ ಎಕ್ಸ್ ಶೋರೂಮ್ ಪ್ರೈಸ್ನ ನಾವು ನೋಡೋದಾದರೆ ಈ ಒಂದು ಬೈಕ್ನ ಎಕ್ಸ್ ಶೋರೂಮ್ ಪ್ರೈಸ್ 248,000 ಆಗುತ್ತೆ. ಆನ್ ರೋಡ್ ಪ್ರೈಸ್ 280,000 ಆಗುತ್ತೆ. ಇದಾಗಿತ್ತು ಕೆ ಟಿ ಎಮ್ ಡ್ಯೂಕ್ 250 ಅಡ್ವೆಂಚರ್ ಬೈಕ್ನ ಬಗ್ಗೆ ಮಾಹಿತಿ. ಈ ನನ್ನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.